वर्ष काड़ मूले मूले तिगाड़ी मूवत् सवि कन्ड शब्द जात्रे सते अंगड़ी हमी हुड़काड़ी तेज कन्डद मत मोदल डिक्शनरी इवती नम पत्रकर्तर भगवद्गीते आगे किट्टल डिक्शनरी रेवरेंड फादर किट्टल परंपरे निम्हे थियेटर हमी नाय सिनेमावी कण्णीर आती तपल अभी कोट्यांतर जन लक्षांतर जन कन्नडिगर मक्कळ पाठ्यपुस्तक जातिवाद विष बीज बिता कण्णीर तरसल इष्ट मंदिर प्राज्ञर कुटू हेल्ता निम्हे विधानसभा के कल आरंभ दी नमें पाठ्यपुस्तक टिप्पू सुल्तान हेसरना बिड़लाता है ಟಿಪ್ಪುವಿನ ಚರಿತ್ರೆಯನ್ನು ಬದಲಾಯಿಸಲಾಗ್ತಾ ಇದೆ ಅನ್ನುವಂತ ಒಂದು ಮಾತು ಬಂತು ಪತ್ರಿಕೆನಲ್ಲಿ ಪತ್ರಿಕೆನಲ್ಲಿ ಈ ಮಾತು ಬಂದಾಗ ನನ್ನ ಗೆಳೆಯರೊಬ್ಬರು ಫೋನ್ ಮಾಡಿದರು ಏನ್ ಸರ್ ಈ ತರ ಆರ್ಎಸ್ಎಸ್ ನ ಅಜೆಂಡಾವನ್ನ ಜಾರಿಗೊಳಿಸೋದಕ್ಕೆ ಇಂತ ಕೆಲಸವನ್ನ ಪಠ್ಯಪುಸ್ತಕದಲ್ಲೂ ಕೂಡ ಶುರು ಮಾಡಿದರಲ್ಲ ಟಿಪ್ಪು ಸುಲ್ತಾನ್ ಅವರ ಹೆಸರನ್ನ ಪಠ್ಯಪುಸ್ತಕದಿಂದ ಬಿಡಲಾಗುತ್ತದೆ ಮತ್ತು ಅವರ ಇತಿಹಾಸವನ್ನು ತಿರುಚಲಾಗುತ್ತದೆ ಅನ್ನುವಂತ ಮಾತು ಆರಂಭದಲ್ಲಿ ಬಂದಾಗ ನನ್ನ ಗೆಳೆಯರೊಬ್ಬರು ಫೋನ್ ಮಾಡಿದರು ನಾನು ಹೇಳಿದೆ ಏನು ಮಾಡೋದಪ್ಪ ಇವರದು ರಕ್ತ ರಕ್ತದಲ್ಲಿಯೂ ಕೂಡ ಮುಸ್ಲಿಂ ದೇಶ ತುಂಬಿಕೊಂಡಿದೆ ಹೋಗಲಿ ಯಾರಿಗಾದರೂ ಕ್ಯಾಬಿನೆಟ್ ನಲ್ಲಿರುವ ಸಚಿವರಿಗೆ ಹೇಳೋಣ ಅಂತ ಹೇಳಿದ್ರೆ ಆ ಕ್ಯಾಬಿನೆಟ್ ನಲ್ಲಿ ಒಬ್ಬರೇ ಒಬ್ಬರು ಧಾರ್ಮಿಕ ಅಲ್ಪಸಂಖ್ಯಾತರ ಪ್ರತಿನಿಧಿಗಳಿಲ್ಲ 16% ಜನಸಂಖ್ಯೆ ಈ ರಾಜ್ಯದಲ್ಲಿದೆ ಕರ್ನಾಟಕದ ಕ್ಯಾಬಿನೆಟ್ ನಲ್ಲಿ ಒಬ್ಬರೇ ಒಬ್ಬರು ಮುಸ್ಲಿಂರಾಗಲಿ ಕ್ರಿಶ್ಚಿಯನ್ರಾಗಲಿ ಬೌದ್ಧರಾಗಲಿ ಜೈನರಾಗಲಿ ಯಾವ ಅಲ್ಪಸಂಖ್ಯಾತರು ಕೂಡ ಇಲ್ಲ ಯಾರಿಗೆ ಇದನ್ನ ಹೇಳೋಣ ದುಃಖ ಅಂತ ಅವರತ್ರ ನಾನು ಹೇಳಿ ಇಲ್ಲ ನಾವು ಹೋರಾಟ ಮಾಡಬೇಕಂದ್ರು ನಾನು ಹೇಳಿದೆ ಎಲ್ಲ ಹೋರಾಟಗಳ ತರ ಮುಸ್ಲಿಮರ ಹೋರಾಟ ಅಳಿ ತಪ್ಪುತ್ತೆ ಇದು ಸ್ವಲ್ಪ ಸಮಾಧಾನದಿಂದ ಇರಿ ನೋಡೋಣ ಚರ್ಚೆ ಮಾಡೋಣ ಹಿರಿಯರೆಲ್ಲ ಇದ್ದಾರೆ ಅವರ ಜೊತೆಗೆ ಹೇಳೋಣ ಅಂತ ಹೇಳಿದಾಗ ಅವರು ಸುಮ್ಮನಾದರು ಆಮೇಲೆ ನೋಡ್ತೀನಿ ಇದು ಬರೇ ಟಿಪ್ಪು ಸುಲ್ತಾನಿಗೆ ನಿಂತಿಲ್ಲ ಬಂದು ಬಂದು ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ಶಂಕರಾಚಾರ್ಯರ ಬುಡಕ್ಕೂ ಕೂಡ ಬಂದ್ಬಿಟ್ಟಿದೆ ಅಂದ್ರೆ ಇವರ ಪಠ್ಯಪುಸ್ತಕ ಯಾವ ತರ ಇದೆ ಅನ್ನೋದನ್ನ ನೀವು ಆಲೋಚನೆ ಮಾಡ್ಕೊಳ್ಳಿ ನಾರಾಯಣ ಗುರುಗಳಿಲ್ಲ ಕುವೆಂಪು ಅವರ ವಿರೋಧ ಪುಲೆ ಅವರ ವಿರೋಧ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಅಂದ್ರೆ ಇದು ಯಾರ ಪರವಾಗಿ ಇವರು ಕೆಲಸ ಮಾಡುತ್ತಾ ಇದ್ದಾರೆ ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇರುವ ಏಕೈಕ ಸಿಇಟಿ ಪ್ರೊಫೆಸರ್ ಇದರ ಅಧ್ಯಕ್ಷರು ಈ ದೇಶದಲ್ಲಿ ಯಾರು ಬೇರೆ ಸಿಇಟಿ ಪ್ರೊಫೆಸರ್ ಗಳಿಲ್ಲ ಎಲ್ಲಿಂದ ಹುಡುಕೊಂಡು ಬಂದಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ ಆ ಸಿಇಟಿ ಪ್ರೊಫೆಸರ್ ನೇತೃತ್ವದಲ್ಲಿ ಏನೊಂದು ಪಠ್ಯಪುಸ್ತಕ ಪರಿಷ್ಕರಣೆಯನ್ನ ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ ಇವರಿಗೆ ಈ ಕನ್ನಡ ಸಂಸ್ಕೃತಿಯ ಕನ್ನಡ ಭಾಷೆಯ ಕನ್ನಡದ ಇತಿಹಾಸ ಗೊತ್ತಿಲ್ಲ ಇವರಿಗೆ ಏನು ಕನ್ನಡದ ಸಂಸ್ಕೃತಿ 12ನೇ ಶತಮಾನದಲ್ಲಿ ಅನ್ನ ಬಸವಣ್ಣ ಅದಕ್ಕೆ ಪೂರ್ವದಲ್ಲಿ ನಮ್ಮ ಆದಿಕವಿ ಪಂಪ ಪಂಪ ಹೇಳ್ತಾನೆ ಕನ್ನಡದ ಪ್ರಜ್ಞೆಯನ್ನು ನಾವು ಮಾತಾಡುವಾಗ ಆದಿಕವಿ ಪಂಪನ ಹೆಸರನ್ನ ಹೇಳ್ತೀವಿ ನಾವು ಮೊದಲನೇದಾಗಿ ಮನುಷ್ಯ ಕುಲ ತಾನಂದೆ ಒಲಂ ಅನ್ನುವಂತಹ ಮಾತನ್ನ ಹೇಳ್ತಾರೆ ಅದೇ ಪಂಪ ಮುಂದುವರಿದು ಹೇಳ್ತಾರೆ ನಾಲಿಗೆ ನಿಮ್ಮ ಕುಲವನ್ನ ಹೇಳ್ತದೆ ಅನ್ನುವಂತಹದ್ದು ಇವತ್ತು ಬರಗೂರು ಅವರ ವಿರುದ್ಧ ಈ ಸಿಇಟಿ ಪ್ರೊಫೆಸರ್ ಅವರು ತಮ್ಮ ಫೇಸ್‌ಬುಕ್ ವಾಲ್ ನಲ್ಲಿ ಬರೆದಿರೋದನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅವರ ಕುಲ ಯಾವುದು ಅನ್ನುವಂತಹದ್ದು ಇದನ್ನ ಸರ್ಕಾರದವರು ಆಲೋಚನೆ ಮಾಡಬೇಕು ಸರ್ಕಾರದವರು ಏನು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಲಂಡನ್ ನ ಇತಿಹಾಸ ಮ್ಯೂಸಿಯಂ ಗೆ ಹೋಗ್ಬಿಟ್ಟು ಹುಲಿಯ ಬಾಯಿಗೆ ಕೈ ಹಾಕಿ ಬಂದದ್ದು ಅಂತ ತಿಳ್ಕೊಂಡಿದ್ದಾರೆ ಈ ಹೋರಾಟವನ್ನ ಅಲ್ಲ ಇದು ಲಂಡನ್ ನ ಏನು ಇತಿಹಾಸ ಒಂದು ಮ್ಯೂಸಿಯಂ ಗೆ ಹೋಗ್ಬಿಟ್ಟು ಹುಲಿಯ ಬಾಯಿಗೆ ಕೈ ಹಾಕಿದ ಒಂದು ಇತ್ತೀಚೆಗೆ ಒಂದು ಹೆಂಗ್ಪುಂಗ್ಲಿ ಒಬ್ಬರು ಹೆಣ್ಮಗಳು ಬಂದಿದ್ದಾರೆ ಇವತ್ತು ನೀವು ಪಠ್ಯಪುಸ್ತಕದಿಂದ ಯಾರ ಪಾಠಗಳನ್ನು ಕಿತ್ತಾಕ್ತಾ ಇದ್ದೀರಿ ಅರವಿಂದ ಬಾಲಗುತ್ತಿಯವರ ಪಾಠಗಳನ್ನು ಕಿತ್ತಾಕ್ತಾ ಇದ್ದೀರಿ ಸಾರಾ ಅಬುಬಕ ಅವರ ಪಠ್ಯ ಪಾಠಗಳನ್ನು ಕಿತ್ತಾಕ್ತಾ ಇದ್ದೀರಿ ಸೇರ್ಸೋದು ಯಾರದ್ದು ಹೆಂಗ್ಪುಂಗ್ಲಿದ್ದು ಹೆಂಗ್ಪುಂಗ್ಲಿ ನಿಮಗೆ ಗೊತ್ತಿದೆ ಎಲ್ಲರಿಗೂ ಕೂಡ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಎಷ್ಟು ವರ್ಷಗಳಿಂದ ಸುಳ್ಳು ಹೇಳ್ತಾ ಇದ್ದಾರೆ ಈಗಾಗಲೇ ಮಂಗಳೂರಿಗೆ ಚಿನ್ನದ ರಸ್ತೆ ಆಗಿಬಿಟ್ಟಿದೆ ಹುಬ್ಬಳ್ಳಿಗೆ ಬುಲೆಟ್ ಟ್ರೈನ್ ಆಗಿಬಿಟ್ಟಿದೆ ನೀವು ಇಲ್ಲಿಂದ ಕೂತ್ಕೊಂಡು ಬೆಳಗ್ಗೆ ಕೂತ್ಕೊಂಡ್ಬಿಟ್ರೆ ಅದನ್ನ ಮತ್ತೆ ನಿಮ್ಮ ಪಠ್ಯಪುಸ್ತಕದಲ್ಲಿ ನೀವು ಓದಬೇಕು ಹೆಂಗ್ಪುಂಗ್ಲಿ ಇತಿಹಾಸ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಹಿರಿಯರು ತುಂಬಾ ಮಂದಿ ಮಾತಾಡೋರಿದ್ದಾರೆ ನಾನು ಒಂದೇ ವಾಕ್ಯ ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೀನಿ ನೀವು ಇಡೀ ಕರ್ನಾಟಕದ 7 ಕೋಟಿ ಜನರಿಗೆ ಮುಖ್ಯಮಂತ್ರಿ ಆಗಿದ್ದೀರಿ ವಿಧಾನಸೌಧದಲ್ಲಿ ಇರುವಂತ ಆ ಕುರ್ಚಿ ಬಹಳ ಪವಿತ್ರವಾದದ್ದು ನಿಮಗೆ ಥಿಯೇಟರ್ ನಲ್ಲಿ ಹೋಗಿ ಒಂದು ನಾಯಿಯ ಸಿನಿಮಾವನ್ನ ನೋಡಿ ಕಣ್ಣೀರ್ ಆಗ್ತೀರಾ ನೀವು ತಪ್ಪಲ್ಲ ಅದು ಆದ್ರೆ ಇಲ್ಲಿ ಕೋಟ್ಯಂತರ ಜನ ಲಕ್ಷಾಂತರ ಜನ ಕನ್ನಡಿಗರ ಮಕ್ಕಳ ಪಠ್ಯಪುಸ್ತಕದಲ್ಲಿ ನೀವು ಕೋಮುವಾದದ ಮತ್ತು ಜಾತಿವಾದದ ವಿಷ ಬೀಜವನ್ನ ಬಿತ್ತಾ ಇದ್ದೀರಲ್ಲ ಇದು ನಿಮಗೆ ಕಣ್ಣೀರ್ ತರಿಸಲ್ಲ ಇಷ್ಟು ಮಂದಿ ಪ್ರಾಜ್ಞರಲ್ಲಿ ಕೂತ್ಕೊಂಡ್ಬಿಟ್ಟು ಹೇಳ್ತಾ ಇದ್ದಾರಲ್ಲ ನಿಮಗೆ ವಿಧಾನಸೌಧಕ್ಕೆ ಕೇಳಿಸ್ತಾ ಇಲ್ವಾ ಇದು
ಸ್ವಲ್ಪ ಆಲೋಚನೆ ಮಾಡಬೇಕಾದಂತ ವಿಷಯ. ಮುಖ್ಯಮಂತ್ರಿಗಳೇ, ನೀವು ಕರುಣಾಮಯಿ, ನಿಮ್ಮದು ಮಧುಹೃದಯ ನನಗೆ ಗೊತ್ತಿದೆ. ಸಿನಿಮಾದಲ್ಲಿ ನಾಯಿಯನ್ನು ನೋಡಿ ಅದಕ್ಕೆ ಕರುಣಾಜನಕವಾಗಿ ನೀವು ಕಣ್ಣೀರು ಹಾಕೋದು ನಾನು ಟಿವಿನಲ್ಲೆಲ್ಲ ನಿಮ್ಮ ಚಿತ್ರವನ್ನು ನೋಡಿದೆ ನಾನು. ಇವತ್ತು ಈ ಕನ್ನಡಿಗರ ಕಣ್ಣೀರಿನ ಕುರಿತು ನೀವು ದಯವಿಟ್ಟು ಗಮನಿಸಿ. ನೀವು ಕನ್ನಡದ ಇತಿಹಾಸ, ಅದಕ್ಕೊಂದು ಪರಂಪರೆ ಇದೆ. ಅದು ಅಣ್ಣ ಬಸವಣ್ಣ, ಆದಿಕವಿ ಪಂಪ. 20 ವರ್ಷಗಳ ಕಾಲ ಕನ್ನಡ ನಾಡಿನ ಮೂಲೆ ಮೂಲೆಗೆ ತಿರುಗಾಡಿ 39,000 ಕನ್ನಡ ಶಬ್ದಗಳನ್ನ ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ, ಅಂಗಡಿಗಳಲ್ಲಿ ಹೋಗಿ ಹುಡುಕಾಡಿ ತೆಗೆದು ಕನ್ನಡದ ಮೊತ್ತ ಮೊದಲ ಡಿಕ್ಷನರಿ, ಇವತ್ತಿಗೂ ನಮ್ಮ ಪತ್ರಕರ್ತರ ಭಗವದ್ಗೀತೆ ಆಗಿರುವಂತಹ ಕಿತ್ತಲ್ ಡಿಕ್ಷನರಿಯನ್ನು ಕೊಟ್ಟಂತಹ ರೆವರೆಂಡ್ ಫಾದರ್ ಕಿತ್ತಲ್ ಅವರ ಪರಂಪರೆ ಇದೆ ನಮಗೆ. ಶಿಶುನಾಳ ಶರೀಫರ ಪರಂಪರೆ ಇದೆ ನಮಗೆ. ಇಡೀ ರಾಜ್ಯದಲ್ಲಿ ಬರಗಾಲ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಜನರ ಮನಸ್ಸನ್ನು ತಣಿಸುವಂತಹ ತತ್ವಿಕ ಗೀತೆ, ತತ್ವಪದಗಳನ್ನು ಹೇಳ್ತಾ ಗುರು ಗೋವಿಂದ ಭಟ್ಟರ ಶಿಷ್ಯನಾಗಿ ಇಡೀ ಕರ್ನಾಟಕದಲ್ಲಿ ತಿರುಗಾಡಿದಂತಹ ಶಿಶುನಾಳ ಶರೀಫರ ಪರಂಪರೆ ಇದೆ ನಮಗೆ. ಇಂಗ್ಲಿಷ್ನ ಯಜಮಾನಿಕೆ ಇಡೀ ಕರ್ನಾಟಕವನ್ನು ಸುತ್ತುವರಿತಾ ಇದ್ದಂತಹ ಸಂದರ್ಭದಲ್ಲಿ ಕನ್ನಡದ ಯಜಮಾನಿಕೆಯನ್ನು ಎತ್ತಿ ಹಿಡಿದಂತಹ ರಾಷ್ಟ್ರಕವಿ ಕುವೆಂಪು ಅವರ ಪರಂಪರೆ ನಮ್ಮ ಹಿಂದಿದೆ. ಅದು ಮಾತ್ರ ಅಲ್ಲ, ಕನ್ನಡಿಗರ ಮನೆ ಮನೆಗಳಲ್ಲಿ ಒಂದೇ ಒಂದು ಟಿವಿ ಇಲ್ಲದಿದ್ದಂತಹ ಸಂದರ್ಭಗಳಲ್ಲಿ ಕನ್ನಡದ ಸಿನಿಮಾಗಳನ್ನ, ಕನ್ನಡದ ನಾಡು ನುಡಿಯ, ಕನ್ನಡದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಸಿನಿಮಾಗಳನ್ನ ಮುಕ್ಕೋಟಿ ಕನ್ನಡಿಗೆ ಮುಟ್ಟಿಸಿದಂತಹ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ಪರಂಪರೆ ಇದೆ. ರಾಜ್ಕುಮಾರ್ ಅವರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಇವತ್ತು ಇಲ್ಲಿ ಇದ್ದಿದ್ರೆ ಅವರು ಹಾಡ್ತಾ ಇದ್ರು ಭಕ್ತ ಕನಕದಾಸನ ಆ ಹಾಡುಗಳನ್ನು ನಾವು ಆನಂದಿಸಿದ್ದೀವಿ. ಅಲ್ಲ ಅಲ್ಲ ನೀನೇ ಅಲ್ಲ ಅನ್ನುವಂತಹ ಒಂದು ಹಾಡನ್ನ ಕೂಡ ನಾವು ರಾಜ್ಕುಮಾರ್ ಅವರನ್ನ ನಾವು ಆನಂದಿಸಿದ್ದೀವಿ. ನಾವು ಇಡೀ ಕರ್ನಾಟಕದ ಪರಂಪರೆ, ಕನ್ನಡದ ಪರಂಪರೆ, ವೀರಯೋಧ ಟಿಪ್ಪು ಸುಲ್ತಾನ್ ಬ್ರಿಟಿಷರ ಆ ದೌರ್ಜನ್ಯದಿಂದ ತನ್ನ ಮಕ್ಕಳನ್ನು ಒತ್ತೆ ಇಟ್ಟಂತಹ ಟಿಪ್ಪು ಸುಲ್ತಾನ್, ಆ ಪರಂಪರೆ ನಮಗೆ ಕನ್ನಡಿಗರಿಗೆ ಇದೆ. ಈ ಎಲ್ಲ ಪರಂಪರೆಯ ಹಿನ್ನೆಲೆಯಲ್ಲಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಇದೊಂದು ಸಣ್ಣ ಸಭೆ, ಯಾರೋ ಬಂದು ಭಾಷಣ ಮಾಡ್ತಾರೆ, ಯಾರೋ ಇಷ್ಟು ಮಂದಿ ಬುದ್ಧಿವಾದ ಹೇಳ್ತಾರೆ ಅಂತ ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ತುಕಡೆ ತುಕಡೆ ಸಚಿವರಿಗೆ ನನ್ನ ಕೊನೆಯ ವಿನಂತಿ, ಆ ಪಠ್ಯ ಪುಸ್ತಕವನ್ನು ಹಿಂತೆಗೆದುಕೊಳ್ಳಿ, ಹಳೆಯದಿದ್ದ ಪಠ್ಯ ಪುಸ್ತಕವನ್ನು ಮುಂದಿರಿಸಿ. ನಮಸ್ಕಾರ. ಜೈ ಭೀಮ್, ಜೈ ಕನ್ನಡ. ಧನ್ಯವಾದಗಳು ಅನೀಫ್ ಅವರಿಗೆ. ಈ ಸಭೆ ಇನ್ನೂ ಸುದೀರ್ಘವಾಗಿ ಮುಂದುವರಿಯುತ್ತದೆ.